ಓಕೆ ಇದು ರಾಷ್ಟ್ರ ರಾಜಧಾನಿ ಆದರೆ ರಾಜ್ಯ ರಾಜಧಾನಿಯಲ್ಲೂ ಕೂಡ ಪ್ರತಿಭಟನೆಯ ಬಿಸಿ ಬೆಂಗಳೂರಲ್ಲಿ ಆಟೋ ಕ್ಯಾಬ್ ಮತ್ತು ಟ್ಯಾಕ್ಸಿ ಚಾಲಕರ ಪ್ರೊಟೆಸ್ಟ್ ಬೆಂಗಳೂರಲ್ಲಿ ಆಟೋ ಕ್ಯಾಬ್ ಟ್ಯಾಕ್ಸಿ ಚಾಲಕರ ಪ್ರತಿಭಟನೆ ಬೆಂಗಳೂರಲ್ಲಿ ಓಲಾ ಊಬರ್ ಸೇವೆಗಳಲ್ಲಿ ಭಾರಿ ವ್ಯತ್ಯಯ ಕೂಡ ಆಗಿದೆ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ನಿಂದ ಫ್ರೀಡಂ ಪಾರ್ಕ್ ವರೆಗೆ ಇವರೆಲ್ಲರೂ ಕೂಡ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದಾರೆ ಕೆಲವೇ ಕ್ಷಣಗಳಲ್ಲಿ ಆಟೋ ಕ್ಯಾಬ್ ಮತ್ತು ಟ್ಯಾಕ್ಸಿ ಚಾಲಕರ ಬೃಹತ್ ರ್ಯಾಲಿ ಕೂಡ ಆರಂಭ ಆಗುತ್ತೆ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ನಿಂದ ಫ್ರೀಡಂ ಪಾರ್ಕ್ ತನಕ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಇವತ್ತು ಆಟೋ ಕ್ಯಾಬ್ ಮತ್ತು ಟ್ಯಾಕ್ಸಿ ಚಾಲಕರ ಸಂಘಟನೆಯವರು ಬಂದ್ ಗೆ ಕರೆ ಕೊಟ್ಟಿದ್ದಾರೆ ಬಂದ್ ಅಂತಂದ್ರೆ ಅವರ ಸೇವೆಗಳನ್ನು ಮಾತ್ರ ನಿಲ್ಲಿಸ್ತಾ ಇದ್ದಾರೆ ನಿಲ್ಲಿಸಿ ಪ್ರೊಟೆಸ್ಟ್ ಅನ್ನು ಮಾಡ್ತಾ ಇದ್ದಾರೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಆಟೋ ಮತ್ತು ಟ್ಯಾಕ್ಸಿ ಚಾಲಕರ ಸಂಘಟನೆ ಬೆಂಗಳೂರಿನಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಈಗಾಗಲೇ ಸೇರಿದ್ದಾರೆ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಇಂದ ಓಕೆ ಈಗಾಗಲೇ ಬರ್ತಾ ಇದೆ ನೋಡ್ತಾ ಇದ್ದೀರಾ ಎಐಟಿಯುಸಿ ಮುಂತಾದ ಸಂಘಟನೆಯವರು ಕೂಡ ಇವತ್ತಿನ ಈ ಪ್ರೊಟೆಸ್ಟ್ಗೆ ಬೆಂಬಲವನ್ನು ಕೊಟ್ಟಿದ್ದಾರೆ ಈಗಾಗಲೇ ಪ್ರೊಟೆಸ್ಟ್ ಫ್ರೀಡಂ ಪಾರ್ಕ್ ಕಡೆಗೆ ಬರ್ತಾ ಇರತಕ್ಕಂಥ ದೃಶ್ಯವನ್ನು ಅಂದರೆ ಕೆ ಆರ್ ಸರ್ಕಲ್ ಮಾರ್ಗವಾಗಿ ಬರ್ತಾರೆ ಮೆಜೆಸ್ಟಿಕ್ನಿಂದ ನೇರವಾಗಿ ಕೆ ಆರ್ ಸರ್ಕಲ್ ಬಂದು ಕೆ ಆರ್ ಸರ್ಕಲ್ನಿಂದ ಕೆ ಆರ್ ಸರ್ಕಲ್ಗೂ ಮೊದಲು ಅವರು ರೈಟ್ ತಗೊಂಡು ಫ್ರೀಡಂ ಪಾರ್ಕ್ ಕಡೆ ಹೋಗ್ತಾರೆ ಫ್ರೀಡಂ ಪಾರ್ಕ್ನಲ್ಲಿ ಒಂದು ಪ್ರತಿಭಟನಾ ಸಮಾವೇಶವನ್ನು ಹಮ್ಮಿಕೊಂಡಿದ್ದಾರೆ ಆ ಸಮಾವೇಶದಲ್ಲಿ ಎಲ್ಲ ಮಾತನಾಡಿ ನಂತರ ಮುಖ್ಯಮಂತ್ರಿಗಳನ್ನು ಪ್ರಮುಖರು ಭೇಟಿಯಾಗಿ ಮನವಿಯನ್ನು ಸಲ್ಲಿಸುವಂತಹ ಪ್ಲ್ಯಾನನ್ನು ಯೋಜನೆಯನ್ನು ಈಗಾಗಲೇ ಹಾಕ್ಕೊಂಡಿದ್ದಾರೆ ಹಾಗಾಗಿ ಬೆಂಗಳೂರಿನಲ್ಲಿ ಒಂದು ರೀತಿ ವ್ಯತ್ಯಯ ಆಗಿದೆ ಇವತ್ತು ಇಲ್ಲ ಅಂತಲ್ಲ ಆಟೋ ಯೂನಿಯನ್ ಎಲ್ಲ ಆಟೋ ಯೂನಿಯನ್ಸ್ ಅಲ್ಲ ಕೆಲವೊಂದು ಆಟೋ ಯೂನಿಯನ್ಸ್ನವರು ಪ್ರೊಟೆಸ್ಟನ್ನು ಮಾಡ್ತಾ ಇದ್ದಾರೆ ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಪಡೆಯೋಣ ನನ್ನ ಕೊಲೀಗ್ ಅರುಣ ಅವರಿಂದ ಅರುಣ ಈಗ ದೊಡ್ಡ ಮಟ್ಟದಲ್ಲಿ ಜನರು ಸೇರಿದ್ದಾರೆ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ ಟ್ರಾಫಿಕ್ ಜಾಮ್ ಉಂಟಾಗಿರಬಹುದು ಸೊ ಏನೆಲ್ಲ ಬೇಡಿಕೆಗಳು ಮುಂದಿನ ಯೋಜನೆಗಳೇನು ಇವ್ರದ್ದು ಹೋರಾಟದ ಹಾದಿ ಹೇಗೆ ಅಂತ ಜೊತೆಗೆ ಅನೇಕ ಪ್ರತಿಭಟನೆಕಾರರು ಎಐಟಿಸಿನ ಪ್ರತಿಭಟನೆಕಾರರು ಕೂಡ ಹೋರಾಟವನ್ನ ಮಳೆಯನ್ನು ಲೆಕ್ಕಿಸದೆ ಕೂಡ ಹೋರಾಟವನ್ನ ಕೂಡ ನಡೆಸ್ತಾ ಇದ್ದಾರೆ ಈಗಾಗಲೇ ಆನಂದರಾವ್ ಫ್ಲೈ ಓವರ್ ಮೇಲೆ ತೆರಗಿದೆ ಈಗ ಅವ್ರನ್ನ ಕೇಳ್ತಾ ಹೋಗೋಣ ಸರ್ ಏನ್ ಸರ್ ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆ ಏನ್ ಇವತ್ತಿನ ದಿವಸ ಕಾರ್ಮಿಕರ ಕಾರ್ಮಿಕರ ವಿರೋಧಿ ನೀತಿಗಳನ್ನ ಏನ್ ಕೇಂದ್ರ ಸರ್ಕಾರ ಇವತ್ತು ನಮ್ಮ ಕಾರ್ಮಿಕರ ಮೇಲೆ ಏರಿಸ್ತಾ ಇದ್ದಾರೆ ನಾವು ಬಹಳ ವರ್ಷಗಳಿಂದನೂ ಕಾರ್ಮಿಕರ ಪರವಾಗಿ ಹೋರಾಟ ಮಾಡ್ಕೊಂಡು ಬರ್ತಾನೆ ಇದ್ದೀರಿ ಇದನ್ನ ಯಾಕೆ ಕೇಂದ್ರ ಸರ್ಕಾರ ಅರ್ಥಕೊಂಡಿಲ್ಲ ಅಂತಂದ್ರೆ ಈ ಹೋರಾಟ ಉಗ್ರ ಸ್ವರೂಪ ತಾಳುತ್ತೆ ದಯವಿಟ್ಟು ಕಾರ್ಮಿಕರ ಏನು ದೇಶದ ಬೆನ್ನೆಲುಬಾಗಿದ್ದಾರೆ ಕಾರ್ಮಿಕರ ಎಲ್ಲ ಇದು ಎಲ್ಲ ನಮ್ಗೆ ನ್ಯಾಯ ಸಿಗ್ಬೇಕು ಅಂತೇಳಿ ಇವತ್ತು ಹೋರಾಟ ಸ್ಟಾರ್ಟ್ ಮಾಡಿದಿರಿ ಇವತ್ತಿಂದ ನಮ್ಗೆ ನ್ಯಾಯ ಸಿಗೋವರೆಗೂ ಹೋರಾಡ್ತೀರಿ ಅಂತ ಆಟೋ ಅಸೋಸಿಯೇಷನ್ ಅವರು ಕೂಡ ನಿಮ್ ಜೊತೆ ಕೈಜೋಡಿಸಿದ್ದಾರೆ ಓಲಾ ಊಬರ್ ಅಸೋಸಿಯೇಷನ್ ಅವರು ಕೂಡ ಕೈಜೋಡಿಸಿದ್ದಾರೆ ಏನ್ ಪ್ರಮುಖವಾಗಿರ್ತಕ್ಕಂಥ ಏನಿವತ್ತು ಪೊಲೀಸರು ಆಟೋ ಮತ್ತು ಓಲಾ ಊಬರ್ಗಳ ಮೇಲೆ ಏನು ದೌರ್ಜನ್ಯ ಎಸಗ್ತಾ ಇದ್ದಾರೆ ಏನು ಪಾಪ ಬಡವರ ವಿರುದ್ಧ ಕಾನೂನುಗಳನ್ನೇನೇ ತರ್ತಾ ಇದಾರೆ ಇದನ್ನ ರದ್ದು ಮಾಡಬೇಕು ಅಂತೇಳಿ ತಮ್ಮ ಕೋರಿಕೆ ಇದೆ ಒಟ್ಟಾರೆಯಾಗಿ ಅರವಿಂದ್ ಇಲ್ಲಿರ್ತಕ್ಕಂಥ ಪ್ರತಿಭಟನೆಕಾರರು ಬೆಳಗ್ಗೆಯಿಂದಲೂ ಕೂಡ ಮಳೆಯನ್ನು ಲೆಕ್ಕಿಸದೆ ಕೂಡ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ ಸುಮಾರು 500ಕ್ಕೂ ಹೆಚ್ಚು ಜನ ಪ್ರತಿಭಟನೆಯಲ್ಲಿ ಕೂಡ ಭಾಗಿಯಾಗಿದ್ದಾರೆ ರೈಲ್ವೆ ಸ್ಟೇಷನ್ನಿಂದ ಹಿಡಿದು ಫ್ರೀಡಂ ಪಾರ್ಕ್ವರೆಗೂ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೂಡ ರ್ಯಾಲಿ ತಲುಪುತ್ತೆ ಪ್ರಮುಖವಾಗಿರ್ತಕ್ಕಂತಹ ಒಂದು ಆಗ್ರಹ ಅಥವಾ ಬೇಡಿಕೆಗಳಂದ್ರೆ ಕೇಂದ್ರ ಸರ್ಕಾರದ ನೀತಿಗಳ ವಿರುದ್ಧ ಸಿಡಿದೆದ್ದಿದ್ದಾರೆ ಇನ್ನು ಆಟೋ ಅಸೋಸಿಯೇಷನ್ ಅವರು ಕೂಡ ನಮ್ಮೆಲ್ಲರಿಗೂ ಕೂಡ ಒಂದು ನಿಗಮಗಳನ್ನ ಕೂಡ ಸ್ಥಾಪನೆಯನ್ನ ಮಾಡಬೇಕು ಜೊತೆಗೆ ಇಲ್ಲಿರ್ತಕ್ಕಂತಹ ಕಾರ್ಮಿಕರಿಗೂ ಕೂಡ ಒಂದು ವಸತಿ ವ್ಯವಸ್ಥೆಯನ್ನ ಕೂಡ ಮಾಡಬೇಕು ಹೀಗೆ ಇಟ್ಕೊಂಡು ಕೂಡ ಪ್ರತಿಭಟನೆಯನ್ನ ನಡೆಸುತ್ತಿದ್ದಾರೆ ಫ್ರೀಡಂ ಪಾರ್ಕ್ ರೀಚ್ ಆದ ಬಳಿಕ ಹೋರಾಟ ಅಲ್ಲೇ ಸಮಾಪ್ತಿ ಆಗುತ್ತಾ ಅಥವಾ ಬೇರೆ ಏನಾದರೂ ಹೋರಾಟದ ಯೋಜನೆಗಳನ್ನ ಹಾಕೊಂಡಿದ್ದಾರಾ ಅಂತ ಅರುಣ ಎಸ್ ಅರವಿಂದ್ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೂಡ ಫ್ರೀಡಂ ಪಾರ್ಕ್ ಅನ್ನ ಈ ರ್ಯಾಲಿ ತಲುಪುತ್ತೆ ಅಲ್ಲಿ ಪ್ರಮುಖವಾಗಿರ್ತಕ್ಕಂತ ಎಐಟಿಸಿಯನ್ನ ಪ್ರಮುಖವಾಗಿರ್ತಕ್ಕಂತ ನಾಯಕರುಗಳು ಕೂಡ ಭಾಗವಹಿಸ್ತಾರೆ ಜೊತೆಗೆ ಅಲ್ಲಿ ಧರಣಿಯನ್ನ ನಡೆಸಿ ಎಚ್ಚರಿಸುವಂತ ಒಂದು ಪ್ರಮುಖವನ್ನ ಕೂಡ ನಡೆಸ್ತಾರೆ ಜೊತೆಗೆ ಇಲ್ಲಿರ್ತಕ್ಕಂತ ಬೆಂಗಳೂರಿನಲ್ಲಿರ್ತಕ್ಕಂತ ಎಲ್ಲಾ ಆಟೋಗಳನ್ನ ಕೂಡ ತೆರೆಯುವಂತ ಒಂದು ಕೆಲಸವನ್ನ ಕೂಡ ಮಾಡ್ತಾರೆ ಅರವಿಂದ್ ಓಕೆ ಥ್ಯಾಂಕ್ ಯು ಅರುಣ ತಮ್ಮ ಎಲ್ಲಾ ಮಾಹಿತಿಗಾಗಿ ಧನ್ಯವಾದ ಬೆಂಗಳೂರಿನಲ್ಲಿ ಆಟೋ ಕ್ಯಾಬ್ ಮತ್ತು ಟ್ಯಾಕ್ಸಿ ಚಾಲಕರು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧಿ ನೀತಿಗಳನ್ನು ಖಂಡಿಸಿ ಆದಷ್ಟು ಬೇಗ ನಮಗೆ ನ್ಯಾಯ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ
ಕಾರ್ಮಿಕ ಸಂಘಟನೆಗಳೆಲ್ಲವೂ ಕೂಡ ಇವತ್ತು ನೂರಾರು ಸಂಖ್ಯೆಯಲ್ಲಿ ಸೇರಿದ್ದಾರೆ. ಅಲ್ಲಿಂದ ಅವರು ಪ್ರಮುಖವಾಗಿ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಇಂದ ಫ್ರೀಡಂ ಪಾರ್ಕ್ ತನಕನೂ ಕೂಡ ಅವರು ಬರ್ತಾ ಇದ್ದಾರೆ. ಅಂದ್ರೆ ಒಂದ್ ರೀತಿ ಇವತ್ತೆಲ್ಲ ಬರೀ ಪ್ರತಿಭಟನೆ ಬಂದ್ಗಳದ್ದೇ ಕತೆ. ಒಂದ್ ಕಡೆ ರಾಷ್ಟ್ರ ರಾಜಧಾನಿಯಲ್ಲಿ ದೆಹಲಿ ಚಲೋ ಹೆಸರಿನಲ್ಲಿ ರೈತರ ದಂಡೆ ಹರಿದು ಬರ್ತಾ ಇದೆ. ಬೇರೆ ಬೇರೆ ರಾಜ್ಯಗಳಿಂದ ದೆಹಲಿಗೆ ಸಾಕಷ್ಟು ಸಂಖ್ಯೆಯಲ್ಲಿ ರೈತರು ಬರ್ತಾ ಇದ್ದಾರೆ. ಅವರನ್ನ ಪೊಲೀಸರು ತಡೆ ಹಿಡಿದಿದ್ದಾರೆ, ಜಲಫಿರಂಗಿ ಪ್ರಯೋಗ ಮಾಡಿದ್ದಾರೆ, ಮುಳ್ಳು ತಂತಿ ಹಾಕಿರ್ತಕ್ಕಂಥ ಬ್ಯಾರಿಕೇಡ್ ಬೃಹತ್ ಬಂಡೆಗಳನ್ನು ರಸ್ತೆಗೆ ಇಟ್ಟಿದ್ದಾರೆ ಅಂತೆಲ್ಲ ದೃಶ್ಯಗಳಲ್ಲಿ ತಾವೀಗ ಅದನ್ನು ಗಮನಿಸ್ತಾ ಇದ್ದೀರಾ. ಬಟ್ ಅದು ಯಾವುದಕ್ಕೂ ಕೂಡ ರೈತರು ಕೇರ್ ಮಾಡ್ತಾ ಇಲ್ಲ, ಎಲ್ಲವನ್ನ ಪಕ್ಕಕ್ಕೆ ಸರಿಸಿ ದೆಹಲಿಯತ್ತ ಅವರು ನುಗ್ತಾ ಇರತಕ್ಕಂಥದ್ದು. ಇದು ರಾಷ್ಟ್ರ ರಾಜಧಾನಿಯ ಪ್ರೊಟೆಸ್ಟ್ ಆದರೆ ರಾಜ್ಯ ರಾಜಧಾನಿಯಲ್ಲಿ ಕೂಡ ಪ್ರೊಟೆಸ್ಟ್ಗಳು ನಡೀತಾ ಇದೆ. ಬೆಂಗಳೂರಿನ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ನಿಂದ ಫ್ರೀಡಂ ಪಾರ್ಕ್ ತನಕ ಬೃಹತ್ ರ್ಯಾಲಿ. AITUC, CITU ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ರಾಜ್ಯ ಬೆಂಗಳೂರು ಆಟೋ ಕ್ಯಾಬ್ ಮತ್ತು ಟ್ಯಾಕ್ಸಿ ಚಾಲಕರ ಸಂಘಟನೆಯವರು ಅವರು ಇವತ್ತಿನಿಂದ ನಾವು ಹೋರಾಟವನ್ನು ಆರಂಭ ಮಾಡಿದ್ದೀವಿ, ಆದರೆ ನಮಗೆ ನ್ಯಾಯ ಸಿಗೋ ತನಕನೂ ನಾವು ಪ್ರೊಟೆಸ್ಟ್ ಮಾಡ್ತೀವಿ, ಮುಖ್ಯಮಂತ್ರಿಗಳನ್ನು ಇವತ್ತು ಭೇಟಿಯಾಗಿ ಮನವಿ ಸಲ್ಲಿಸ್ತೀವಿ ಅಂತೆಲ್ಲ ಕಾರ್ಮಿಕ ಸಂಘಟನೆಯ ಮುಖಂಡರು ಈಗ ಮಾತನಾಡ್ತಾ ಪಬ್ಲಿಕ್ ಟಿವಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದು ಒಂದು ಕಡೆ. ಇದೆರಡರ ನಡುವೆ ಚಂಡಮಾರುತದ ಎಫೆಕ್ಟ್ನಿಂದಾಗಿ ಬೆಂಗಳೂರಿನಲ್ಲಿ ತುಂತುರು ಮಳೆ, ವಿಪರೀತವಾದ ಶೀತಗಾಳಿ, ಚಳಿ ಇವೆಲ್ಲವೂ ಕೂಡ ಬೆಂಗಳೂರಿನಲ್ಲಿ ನಡೀತಾ ಇದೆ. ಇದು ಮತ್ತೊಂದು ಪ್ರೊಟೆಸ್ಟ್, ಇದೊಂದು ಘಟನಾ ಸ್ಥಳದಿಂದ ನನ್ನ ಕೊಲೀಗ್ ನಂದಿನಿ. ಓಕೆ, ದೆಹಲಿಯಲ್ಲಿ ಸ್ವಲ್ಪ ರೈತರ ಪ್ರೊಟೆಸ್ಟ್ ಜೋರಾಗ್ತಾ ಇದೆ. ದೃಶ್ಯದಲ್ಲಿ ತಾವೀಗ ಗಮನಿಸ್ತಾ ಇದ್ದೀರಾ, ಆರು ರಾಜ್ಯಗಳ ರೈತರಿಂದ ಬೃಹತ್ ಪ್ರತಿಭಟನಾ ರ್ಯಾಲಿ. ಹರಿಯಾಣ, ಉತ್ತರ ಪ್ರದೇಶ, ಉತ್ತರಾಖಂಡ್ನಿಂದ ಬಂದಿರತಕ್ಕಂಥ ರೈತರು ಇವತ್ತು ದೆಹಲಿ ತಲುಪಿದ್ದಾರೆ. ಕೇರಳ, ಪಂಜಾಬ್ ರೈತರು ಕೂಡ ದೆಹಲಿ ಚಲೋ ಮಾಡಿಕೊಂಡಿದ್ದಾರೆ. ಅಶ್ರುವಾಯು ಪ್ರಯೋಗವನ್ನು ಮಾಡ್ತಾ ಇರೋದನ್ನು ಗಮನಿಸ್ತಾ ಇದ್ದೀರಾ. ಯಾವುದೇ ಕಾರಣಕ್ಕೂ ಇವರನ್ನ ದೆಹಲಿಯ ಒಳಕ್ಕೆ ಬಿಡಬಾರದು ಅನ್ನೋ ಕಾರಣಕ್ಕೋಸ್ಕರ ಪೊಲೀಸರು ನಾಕಾಬಂದಿಯನ್ನು ಹಾಕಿದ್ದಾರೆ. ದೆಹಲಿಯನ್ನು ಸಂಪರ್ಕಿಸುವ ರಸ್ತೆಗಳನ್ನು ಬ್ಲಾಕ್ ಮಾಡಿದ್ದಾರೆ, ಬಂದ್ ಮಾಡಿದ್ದಾರೆ. ಬರ್ತಾ ಇರತಕ್ಕಂಥ ರೈತರ ವಿರುದ್ಧ ಅಶ್ರುವಾಯು ಪ್ರಯೋಗವನ್ನು ಮಾಡಿದ್ದಾರೆ. ರೈತ ವಿರೋಧಿ ಕಾಯ್ದೆಗಳನ್ನು ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ, ಕೂಡಲೇ ಅದನ್ನು ಹಿಂಪಡೆಯಬೇಕು, ವಾಪಸ್ ಪಡಿಬೇಕು ಅನ್ನೋ ಕಾರಣಕ್ಕೋಸ್ಕರ ಆರು ರಾಜ್ಯಗಳ ರೈತರು ದೆಹಲಿಯತ್ತ ದೌಡಾಯಿಸ್ತಾ ಇರ್ತಕ್ಕಂಥದ್ದನ್ನು ಗಮನಿಸ್ತಾ ಇದ್ದೀರಾ. ಬಟ್ ಅವರನ್ನ ಅಲ್ಲಲ್ಲೇ ಗಡಿಯಲ್ಲೇ ತಡೆಯುವಂತಹ ಕೆಲಸಗಳು ಕೂಡ ನಡೀತಾ ಇದೆ ಪೊಲೀಸರ ವತಿಯಿಂದ. ಯಾವುದೇ ಕಾರಣಕ್ಕೆ ಅವರು ರಾಜಧಾನಿಯ ಒಳಕ್ಕೆ ಬರಬಾರದು ಅನ್ನೋ ಕಾರಣಕ್ಕೋಸ್ಕರ.